ಇವನ ಹೆಸರು ಸಿಂಹಾದ್ರಿ ನಾಯ್ಡು. ಪ್ರತಿ ಯುಗದಲ್ಲೂ ಒಬ್ಬ ರಾಕ್ಷಸ ಇರುತ್ತಾನೆ. ಹಾಗೆ ಈ ಕರ್ನಾಟಕಕ್ಕೆ ಇವನೇ ಬಕಾಸುರ. ಕರ್ನಾಟಕಕ್ಕೆ ಇವನ ಶಕ್ತಿಯಿಂದ ಭಯ ಬೀಳಿಸ್ತಾ, ರಾಜಕೀಯದವರ ಸಹಾಯದಿಂದ ಪ್ರಜೆಗಳಿಗೆ ಹಿಂಸಿಸ್ತಾ, ದೊಡ್ಡ ಆಲದ ಮರ ತರ ಬೆಳೆದಿದ್ದಾನೆ. ಸಾವಿರ ಕೋಟಿ ದೋಚಿಕೊಂಡು ರಾಜಕೀಯದಲ್ಲಿ ಸೋಲಿಲ್ಲದ ಸರದಾರನ ಹಾಗೆ ಬೆಳಿಬೇಕು ಅನ್ನೋದು ಇವನ ಉದ್ದೇಶ. ಇವನ ವಿರುದ್ಧ ಯಾರಾದರೂ ತಿರುಗಿ ಬಿದ್ರೆ ಅವರಿಗೆ ಮರಣ ಶತಸಿದ್ಧ. ಕೊಂಡಾರೆಡ್ಡಿ ಸರ್ಕಲ್ ಹತ್ರ ಒಂದು ಮರ್ಡರ್ ನಡೆದಿದೆ. ಹೌದು ಸರ್. ಆ ಮರ್ಡರ್ ವರಲಕ್ಷ್ಮಿ ಮಾಡಿದ್ದು ಅಂತ ಕೇಸ್ ಹಾಕಿ ಸರ್. ಆದ್ರೆ ಅವರು ಈ ಮರ್ಡರ್ ಮಾಡಿಲ್ಲ ಸರ್. ಅವ್ರಿಗೆ ಜನಗಳ ಹತ್ರ ಒಳ್ಳೆ ಹೆಸರಿದೆ ಸರ್. ಅವ್ರ ಮೇಲೆ ಕೇಸ್ ಹಾಕ್ಬೇಕು ಅಂದ್ರೆ ಸಾಕ್ಷಿ ಸ್ವಲ್ಪ ಬಲವಾಗಿರ್ಬೇಕು ಸರ್. ಬಲವಾಗಿರೋ ಸಾಕ್ಷಿನ ಕ್ರಿಯೇಟ್ ಮಾಡು. ಅರ್ಥವಾಯ್ತು ಸರ್. ವರಲಕ್ಷ್ಮಿ ಅವ್ರಿಗೆ, ವರಲಕ್ಷ್ಮಿ ಅವ್ರಿಗೆ, ವರಲಕ್ಷ್ಮಿ ಅವ್ರಿಗೆ, ವರಲಕ್ಷ್ಮಿ ಅವ್ರಿಗೆ. ಇವರ ಹೆಸರು ವರಲಕ್ಷ್ಮಿ ದೇವಿ. ಕರ್ನಾಟಕದಲ್ಲೇ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್. ವರಲಕ್ಷ್ಮಿಗೆ ವ್ಯಾಪಾರದಲ್ಲಿ ಸಕ್ಸಸ್ ಬಿಟ್ರೆ ಫೇಲ್ಯೂರ್ ಗೊತ್ತಿಲ್ಲ. ಈ ಜಿಲ್ಲೆಯಲ್ಲಿ ಯಾರಿಗೇನೇ ಕಷ್ಟ ಬಂದ್ರೂ ವರಲಕ್ಷ್ಮಿ ಹತ್ರ ಬರ್ತಾರೆ. ಇವ್ರ ಹತ್ರ ಸಹಾಯ ಬೇಡದೇ ಇರೋರು ಯಾರೂ ಇಲ್ಲ. ಇವರಿಗೆ ಕೈ ಮುಗಿದೆ ಇರೋ ಕೈಗಳೇ ಇಲ್ಲ. ಪ್ರಜೆಗಳಲ್ಲಿ ವರಲಕ್ಷ್ಮಿ ಬಗ್ಗೆ ಬೆಳೀತಾ ಇರೋ ಪಾಪ್ಯುಲಾರಿಟಿ, ನಂಬಿಕೆ ನೋಡಿ ರಾಜಕೀಯವಾಗಿ ತನಗೆ ಅಡ್ಡ ಬರುತ್ತಾಳೆ ಎನ್ನುವ ಭಯದಿಂದ ಈ ಹತ್ಯೆ ಕೇಸಲ್ಲಿ ವರಲಕ್ಷ್ಮಿಯನ್ನ ಸಿಂಹಾದ್ರಿ ಸಿಕ್ಕಾಕ್ಸಿದಾನೆ. ವರಲಕ್ಷ್ಮಿ, ನಾನು ಯಾವ ತಪ್ಪು ಮಾಡಿಲ್ಲ. ನ್ಯಾಯ ನಮ್ ಕಡೆನೇ ಇದೆ. ನೀವೆಲ್ಲ ನನ್ನ ಪಕ್ಕ ಇರೋವರೆಗೂ ನನಗೇನು ಆಗಲ್ಲ. ಪೊಲೀಸ್ನವ್ರಿಗೆ ಅವ್ರ ಕೆಲಸ ಮಾಡೋದಕ್ಕೆ ಬಿಡಿ, ಜಾಗ ಬಿಡಿ. ನನಗೇನು ಆಗಲ್ಲಮ್ಮ. ಈಗ್ಲೇ ಕರೆಸ್ತೀನಿ. ಹಾ ಭವಾನಿ, ಅರ್ಜೆಂಟ್ ಆಗಿ ಲಾಯರ್ನ ಮೀಟ್ ಮಾಡಕ್ಕೆ ಏರ್ಪಾಟ್ ಮಾಡು. ಸರಿ ಅಮ್ಮ. ನಮಸ್ಕಾರ ಅಮ್ಮ. ನಮಸ್ಕಾರ ಲಾಯರ್ ಅವರೇ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ವಿಷಯ ನನಗೆ ಗೊತ್ತು. ವರಲಕ್ಷ್ಮಿ ಅವರು ಎಷ್ಟು ಒಳ್ಳೆಯವರು, ಅವ್ರೆಂಥ ಒಳ್ಳೆ ಕೆಲಸಗಳು ಮಾಡಿದಾರಂತ ನನಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಗೆ ಗೊತ್ತು. ಅವ್ರನ್ನ ನಿರ್ದೋಷಿ ಅಂತ ಈ ಕೇಸ್ನಲ್ಲಿ ಹೊರಗಡೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ. ಸತ್ತೋದ ಭೋಪಾಲ್ 3 ತಿಂಗಳ ಹಿಂದೆ ನನ್ನ ಮಗಳ ಹತ್ರ PA ಆಗಿ ಜಾಯಿನ್ ಆಗಿದ್ದ. ನಿನ್ನೆ ರಾತ್ರಿ ಅವನ್ನ ಯಾರೋ ಸಾಯಿಸ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ನನ್ನ ಮಗಳನ್ನ ಸಿಕ್ಕಿಸ್ಬೇಕು ಅಂತ ಯಾರೋ ಪ್ಲಾನ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ನೀವೇ ಕಾಪಾಡ್ಬೇಕು ಲಾಯರ್ ಅವರೇ. ಧೈರ್ಯವಾಗಿರಿ. ನನ್ನನ್ನು ಬಿಟ್ಟು ವರಲಕ್ಷ್ಮಿ ಅವ್ರನ್ನ ಹೊರಗಡೆ ಕರ್ಕೊಂಡು ಬರೋ ಲಾಯರ್ ಈ ಕರ್ನಾಟಕದಲ್ಲೇ ಇಲ್ಲ.